ಇಷ್ಟೊತ್ತಾದರೂ ಬರಲಿಲ್ವಲ್ಲ? ಒಂದು ವೇಳೆ ನನ್ನೇನಾದರೂ ಮರ್ತಿರ್ಬೋದಾ? ಚೇಚೆ, ಹಾಗೇನೇ ಇಲ್ಲ. ಯಾಕೆಂದರೆ ದಾರಿಯಲ್ಲಿ ಸಾಗಿದ ಈ ನಮ್ಮ ಪ್ರೀತಿ ಬಾಳೆನ್ನೋದಕ್ಕೂ ಶಾಶ್ವತ ಆಗಿರಲಿ ಅಂತ ಆ ದೇವರ ಹತ್ರ ಹರಕೆ ಬೇಡ್ತಾ ಇದ್ದೇನೆ. ಇಷ್ಟೊತ್ತಾದರೂ ಬರಲಿಲ್ಲ ಅಂದಮೇಲೆ ಮುಂದಿನ ವಾರವೇ ಭೇಟಿ ಆದರಾಯಿತು. ಹಲೋ ಮಧುರ. ಹಲೋ ನೋಡಿ, ನೀವು ನನ್ನ ಜೊತೆ ಮಾತಾಡಬೇಡಿ. ನಿನ್ನ ಭಾವನೆ ತಪ್ಪಾಗಿದೆ. ನಾನು ಬೇಗ ಬರಬೇಕಂತ ಸಾಕಷ್ಟು ಪ್ರಯತ್ನ ಪಟ್ಟೆ. ಅನಿವಾರ್ಯ ಕಾರಣದಿಂದ ತುಂಬ ತಡವಾಯಿತು. ಹೇಳಿದ ಸಮಯಕ್ಕೆ ನಾನು ಬರದೇ ಹೋದರೆ ಮಲ್ಲಿಗೆ ಹೂವಿನಂತ ಈ ನಿನ್ನ ಮುಖ ಮುದುಡುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಐ ಆಮ್ ವೆರಿ ಸಾರಿ. ನೀವೇನು ಮಾತಾಡಬೇಡಿ. ಬಟ್ ಇನ್ನೊಂದ್ಸಲ ನಿನ್ನ ಮನಸ್ಸು ಬೇಜಾರು ಮಾಡಿಕೊಳ್ಳದಂತೆ ನೋಡಿಕೊಳ್ಳೋ ಹೊಣೆ ನನಗಿರಲಿ. ಅಲ್ಲ ರೀ, ನನ್ನ ಮೇಲೆ ಪ್ರೀತಿ ಇದ್ರೆ ನೀವೀಗ ಇಷ್ಟೊಂದು ಲೇಟ್ ಮಾಡಿ ಬರ್ತಾ ಇದ್ರಿ, ನೀವೇ ಹೇಳಿ. ಮಧುರ, ನಿನ್ನ ಭಾವನೆ ತಪ್ಪಾಗಿದೆ. ಮಧುರವಾಗಿ ಕೂಗುವ ಕೋಗಿಲೆಯ ಕಂಠ ಕಟುಕನ ಕಿವಿಗೆ ಕೂಡ ತಂಪಾದ ಜಾಗದಲ್ಲಿ ಇಂಪಾಗಿ ಕೇಳುವುದು. ರವಿಯ ಕೆಂಬಣ್ಣದ ಕಿರಣಗಳು ಅಲೆ ಅಲೆಯಾಗಿ ಹರಿಯುವ ನದಿಯ ಮೇಲೆ ಬಿದ್ದಾಗ ಕಲೆಗಾರನ ದೃಷ್ಟಿಯಲ್ಲಿ ಸೌಂದರ್ಯದ ಸಿರಿ ಹೊಂದುವುದು. ಪ್ರಾಣಕ್ಕಿಂತ ಪ್ರೀತಿಯೇ ಪ್ರಾಮುಖ್ಯವೆಂದು ತಿಳಿದ ಪ್ರಿಯತಮಳ ಅಂತರಂಗದಿಂದ ಪುಟಿಯ ಒಂದೊಂದು ಮಾತುಗಳು ಈ ಪ್ರಿಯತಮನ ಪುಟದಲ್ಲಿ ಕಾಣಿಸಿಕೊಳ್ತೀವಿ. ಒಂದು ದಿನ ನಾನು ನಿನ್ನ ನೆನೆಸದೆ ಹೋದರೆ ಅಂದು ನಾನು ನಿಶಕ್ತನಾಗುತ್ತೇನೆ. ಇಷ್ಟರ ಮೇಲೆ ಅರ್ಥ ಮಾಡಿಕೋ ನನ್ನ ಪ್ರೀತಿ ಪ್ರೇಮ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ. ನಾನಾದ್ರೂ ಅಷ್ಟೇ ಕಾಳಿಂಗ. ನೋಡು, ರೆಕ್ಕೆ ಬಲಿತ ಹಕ್ಕಿ ಆಕಾಶದಲ್ಲಿ ಹಾರುವ ಆಸೆ ಹೊತ್ತಂತೆ ರಭಸದಿಂದ ನೆರೆದಿ ಸಾಗರ ಸೇರಲು ಆಸೆ ಪಟ್ಟಂತೆ ನೋಡಿ, ನಾನು ಕೂಡ ಹರ್ಣಿಯಾಗಿ ನೀವು ಬಾಳೆ ನಡೆದಕ್ಕೂ ನಾನು ನಿಮ್ಮ ಜೊತೆಯಲ್ಲಿ ಬಾಳ್ಬೇಕಂತ ತುಂಬ ಆಸೆ ಪಡ್ತಾ ಇದ್ದೇನೆ. ಆದರೆ ನಾವಿಬ್ರು ಜೋಡಿ ಹಕ್ಕಿಗಳಾಗಿ ಇರಬೇಕನ್ನೋದೇ ನನ್ನ ಆಸೆ ಆಗಿದೆ ಕಾಳಿಂಗ. ಮಧು, ನಿನ್ನನ್ನು ಮರೆತರೆ ನನಗೆ ನರಕ ತಪ್ಪಿದ್ದಲ್ಲ. ನಿನ್ನನ್ನು ಮರೆತು ಬದುಕಿದರೆ ಬರಿಗಾಲಿನಿಂದ ಮುಳ್ಳಿನಲ್ಲಿ ನಡೆದಂತೆ ಆಗುತ್ತದೆ. ಬದುಕಿದರೆ ನಿನ್ನೊಂದಿಗೆ ಬದುಕಬೇಕೆಂಬ ದೃಢ ನಿರ್ಧಾರ ಹೊಂದಿದ್ದೇನೆ. ಸತ್ತರೆ ನಿನ್ನೊಂದಿಗೆ ಸಾಯಬೇಕಂತ ಸಂಕಲ್ಪ ಮಾಡಿಕೊಂಡಿದ್ದೇನೆ. ನೋಡಿ, ನಾನಾದರೂ ಅಷ್ಟೇ. ಯಾಕೆಂದ್ರೆ ನಿಮ್ಮಂಥವ್ರು ನನ್ನ ಪತಿಯಾಗಿ ಬಂದಿದ್ದು ನನ್ನ ಪುಣ್ಯ ಅಂತ ನಾ ತಿಳ್ಕೊಳ್ತೇನೆ. ಈ ಜನ್ಮ ಅಷ್ಟೇ ಅಲ್ಲ, 7 ಜನ್ಮಕ್ಕೂ ನಾನೇ ನಿಮ್ಮ ಸತಿಯಾಗಿ ಬರ್ಬೇಕಂತ ಆ ದೇವರ ಹತ್ರ ಹರಕೆ ಹೊರ್ತಾ ಇದ್ದೇನೆ. ಆದರೆ ಆದಷ್ಟೇ ಬೇಗ ನೀವು ನನ್ನ ಮದುವೆ ಆದರೆ ಅದೇ ನನ್ನ ಬಾಳನ್ನೋದಕ್ಕೂ ಒಳ್ಳೇದಂತ ನಾ ತಿಳ್ಕೊಂಡಿದ್ದೇನೆ. ಆಯ್ತು ಮಧುರ, ನಿನ್ನ ಮಾತಿಗೆ ಮಾನ್ಯತೆ ನೀಡುವೆ. ಆದಷ್ಟು ಬೇಗ ಮದುವೆ ಮಾಡಿಕೊಳ್ಳಬೇಕೆಂಬ ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿದೆ. ಆದರೆ 108 ಸಮಸ್ಯೆಗಳಿಂದ ಮದುವೆ ನಿರ್ಧಾರ ಒದಗಿ ಬರ್ತಾ ಇಲ್ಲ. ಅದಕ್ಕೊಂದು ದಿನ ನಾವಿಬ್ಬರು ಕುಳಿತು ವಿಚಾರ ಮಾಡೋಣ, ಆಯ್ತು? ಹೌದು ಕಾಳಿಂಗ, ಯಾಕೆಂದ್ರೆ ನಾವು ಆದಷ್ಟು ಬೇಗ ಮದುವೆ ಆಗ್ಲೇಬೇಕು. ಮದುವೆ ಆದ್ಮೇಲೆ ನಿನ್ನ ಹೊಣ್ಣೆ ಹೆಂಡತಿ ನಮ್ಮ ಮದುವೆಗೆ ತಕರಾರು ತೆಗಿಬಾರ್ದಲ್ಲ. ಅದಕ್ಕೋಸ್ಕರವಾಗಿ ನಾಳೆ ಏನಾದರೂ ಅವಳು ತಕರಾರು ತೆಗೆದ್ರೆ ನಾವು ದೂರ ಹಾಕ್ಬೇಕಾಗತ್ತೆ. ನಾವು ಜೋಡಿ ಹಕ್ಕಿಲಾಗಿರ್ಬೇಕಂತ ನಾನು ಆಸೆ ಪಡ್ತಾ ಇದ್ದೇನೆ. ಅದಕ್ಕಾಗಿ ನೀನು ಭಯಪಡುವ ಕಾರಣವಿಲ್ಲ ಮಧುರ. ನನ್ನ ಮೊದಲ ಹೆಂಡತಿ ತಕರಾರು ಮುಗಿದು ಈಗ ಅವಳ ತವರು ಮನೆಯಲ್ಲಿದ್ದಾಳೆ. ಅವಳಿಗೆ ಬರೆಯುವ ಆಸ್ತಿ ಹಣ ಎಲ್ಲವನ್ನು ಕೊಟ್ಟಿದ್ದೇನೆ. ಅವಳ ಎಂದೋ ನನ್ನ ಪಾಲಿಗೆ ಸತ್ತು ಹೋಗಿದ್ದಾಳೆ. ಈಗ ನಿನ್ನ ಪ್ರೀತಿ ಪ್ರೇಮ ನನ್ನ ಬಾಳಿನ ಕಂಬಗಳು. ನಿನಗೋಸ್ಕರ ಪ್ರತಿ ವಾರಕ್ಕೊಮ್ಮೆ ಈ ಬೆಂಗಳೂರಿಗೆ ಬರ್ತಾ ಇರುವೆ. ನೋಡಿ, ಪ್ರತಿ ವಾರಕ್ಕೊಮ್ಮೆ ನೀವು ಬೆಂಗಳೂರಿಗೆ ಬಂದು ಹೋಗ್ತೀರಾ. ಆದ್ರೆ ನನ್ನ ಭೇಟಿ ಆಗದೆ ಹಾಗೆ ಹೋಗ್ತಾ ಇದ್ದಲ್ಲ, ಯಾಕೆಂತ ಇದುವರೆಗೆ ನನಗೆ ತಿಳಿತಾ ಇಲ್ಲ. ಆದ್ರೆ ನಿಮ್ಮ ಸ್ವಂತ ಊರು ಯಾವುದಂತ ಒಂದ್ಸಲ ನನಗೆ ಹೇಳಿದ್ದೀರಾ? ನನ್ನ ಸ್ವಂತ ಊರು ಯಾವುದು ಅಂತ ನಿನಗೆ ನಾನು ತಿಳಿಸ್ಬೋದಾಗಿತ್ತು. ಆದರೆ ನನ್ನ ವಿಳಾಸವನ್ನು ಪಡೆದ ನಿಮ್ಮ ಅಣ್ಣ ಅತ್ತಿಗೆಯರು ನನ್ನ ವಿಷಯ ತಿಳಿದು ನಮ್ಮಿಬ್ಬರ ಮದುವೆಗೆ ಅಡ್ಡಿಪಡಿಸಬಹುದಂತ ನನ್ನ ಅಭಿಪ್ರಾಯ. ಯಾಕೆ? ಹೆಂಡತಿ ಇರುವಾಗ ಮತ್ತೊಂದು ಮದುವೆ ಹೋಗೋದು ನನ್ನ ತಪ್ಪು. ಆದರೆ ನಮ್ಮಿಬ್ಬರ ಪ್ರೀತಿ ಪ್ರೇಮ ಎಷ್ಟು ಪವಿತ್ರವಾದುದು ಅಂತ ನಿಮ್ಮ ಅಣ್ಣ ಅತ್ತಿಗೆಯರಿಗೆ ಗೊತ್ತಿಲ್ಲ. ಅದಕ್ಕಾಗಿ ನಾಳೆ ನಾವಿಬ್ಬರು ಮದುವೆ ಆಗಿಬಿಟ್ರೆ ನಿಮ್ಮಣ್ಣ ಅತ್ತಿಗೆರ ನನ್ನ ವಿಷಯ ಗೊತ್ತಾದರೂ ಮುಚ್ಚಿಕೊಳ್ಳುವುದಂತ ನನ್ನ ಉಪಾಯ. ನೋಡಿ, ನಿಮ್ಮ ಉಪಾಯದಲ್ಲಿ ನನಗೆ ಅಡಿಪಾಯ ಮಾಡಲ್ಲ ಅಂತ ನನಗೆ ಮಾತು ಕೊಡಿ. ಹೆತ್ತವರ ಮೇಲೆ ಹೆತ್ತವರ ಆಣೆ ಮಾಡಿ ಹೇಳುವ ಮಧುರ, ನನ್ನ ಮಾತಿನಲ್ಲಿ ಮೋಸವಿಲ್ಲ. ಮದುವೆಯಾದ ಮರುದಿನವೇ ನಿನ್ನನ್ನು ನನ್ನ ಮನೆಗೆ ಕರೆದೊಯ್ದು ಮಹಾರಾಣಿಯಂತೆ ನೋಡಿಕೊಳ್ಳುವ ಭರವಸೆ ನೀಡುತ್ತೇನೆ. ಈ ಮಾತು ದೇವರಾಣೆಗೂ ಸತ್ಯ. ನೋಡಿ, ನಿಮ್ಮ ಮಾತಿನ ಮೇಲೆ ನನಗಂತೂ ತುಂಬಾ ನಂಬಿಕೆ ಇದೆ. ಆದರೂ ಆದಷ್ಟು ಬೇಗ ಈ ವಿಷಯವನ್ನು ನಮ್ಮ ಅಣ್ಣಂದಿರಿಗೆ ತಿಳಿಸ್ಬೇಕಂತ ನಾನು ಆಸೆ ಪಡ್ತಾ ಇದ್ದೇನೆ. ಮಧು, ವರ ಯಾರು ಅಂತ ಕೇಳಿದ್ರೆ ಏನು ಹೇಳುವೆ? ಅವರು ಬೆಂಗಳೂರವರು ಅಂತ ಹೇಳ್ತೀರಿ. ಕರೆಕ್ಟ್. ಅಂದ ಹಾಗೆ ನಿಮ್ಮ ಅಣ್ಣ ಅತ್ತಿಗೆಯರು ಯಾವ ಊರಲ್ಲಿದ್ದಾರೆ? ನಮ್ಮೂರಿನಲ್ಲೇ ಇದ್ದಾರೆ. ಯಾಕೆ? ಯಾವ ಊರು? ನಮ್ಮೂರು? ಹಾ,
ನಿಮ್ಮೂರೇ ನೀವು ಹೇಳಿಲ್ಲ ಅಂದಮೇಲೆ ನಮ್ಮೂರು ಯಾವುದಂತ ನಾನೀಗ ಹೇಳಬೇಕು? ನಾಳೆ ಮದುವೆ ಆಗೋ ದಿನ ನಿಮ್ಮೂರು ಯಾವುದು ನಮ್ಮೂರು ಯಾವುದು ಅಂತ ಅವತ್ತೇ ತಿಳ್ಕೊಳ್ಳೋಣ. ಆದರೆ ಆದಷ್ಟು ಬೇಗ ನಾವಿಬ್ರು ಮದುವೆ ಆಗಬೇಕು. ಆದರೂ ನಮ್ಮಿಬ್ಬರಿಗಾದರೂ ತಿಳಿದಿರಬೇಕಲ್ಲ, ನಾನ್ಯಾರು ನೀನ್ಯಾರು ಎಂಬುವುದು. ನೋಡಿ, ನಾನು ನಿಮ್ಮ ಹೃದಯದ ರಾಣಿ ಅಂದಾಗ ನೀವು ನನ್ನ ಬಾಳಿನ ನಾವಿಕರು. ನಾವಿಬ್ರು ಸತಿಪತಿಗಳಾಗಿ ಸ್ವರ್ಗ ಲೋಕದಲ್ಲಿ ತೇಲಾಡ್ತಾ ಇದ್ದೇವ. ಎಂಥ ಬಿರುಗಾಳಿ ಬಂದ್ರು ನಾವು ದೂರ ಆಗದೆ ಸತಿಪತಿಗಳಾಗಿ ಬಾಳಿ ಬದುಕಬೇಕನ್ನೋದೇ ನನ್ನ ಆಸೆ. ಬದುಕುವಾಗ ನಿನ್ನಂಥ ಸಂಗಾತಿ ಸತಿಯಾಗಿ ಬಂದರೆ ಸ್ವರ್ಗ ನನ್ನ ಕಣ್ಣಲ್ಲಿ ಕೀಳಾಗಿ ಕಾಣಬಹುದು. ಅಂಥ ರೂಪಸಿ ನೀನು, ಅಂಥ ಗುಣ ಹೊಂದಿರುವಳು ನೀನು. ನಿನ್ನಂಥ ಹೆಂಡತಿಯನ್ನು ಪಡೆಯಬೇಕಾದರೆ ನಾನು ಪುಣ್ಯ ಮಾಡಿರ್ಬೇಕು ಮಧುರ, ನಾನು ಪುಣ್ಯ ಮಾಡಿರ್ಬೇಕು. ನೋಡಿ, ತುಂಬಾ ಹೋಗ್ಲಿಬೇಡಿ. ಯಾಕೆಂದ್ರೆ ನೀವು ಎಲ್ಲಿ ಕವಿಗಳಾಗಿ ಬಿಡ್ತೀರ ಅಂತ ನನಗೆ ತುಂಬಾ ಭಯ ಆಗ್ತಾ ಇದೆ. ಮಧು, ರಂಬೆ, ಊರ್ವಶಿ, ಮೇನಕಿ, ತಿಲೋತ್ತಮೇರೆಲ್ಲ ನಿನ್ನ ರೂಪದ ಮುಂದೆ ತೃಣಸಮಾನ. ನಿನ್ನ ರೂಪವನ್ನು ಸೃಷ್ಟಿ ಮಾಡಿದ ಬ್ರಹ್ಮ ಬಲು ಬುದ್ಧಿಯಿಂದ ತಿದ್ದು ನಿನ್ನನ್ನು ಈ ಭೂಮಿಗೆ ಕಳಿಸಿದ್ದಾನೆ. ಈ ಕಾಳಿಂಗನ ಕೈಗೆ ಸಿಗಬೇಕಾದರೆ ನಿನ್ನ ಪುಣ್ಯವು ನನ್ನ ಭಾಗ್ಯವು ಆ ದೇವರಿಗೆ ಗೊತ್ತು. ನೋಡಿ, ಹೋಗಿಯಪ್ಪ, ನೀವಂತೂ ತುಂಬಾ ಹೊಗಳ್ತಾ ಇದ್ದೀರಾ. ನೀವು ಹೊಗಳದ ನೋಡಿದ್ರೆ ನನಗೆ ತುಂಬಾ ನಾಚಿಕೆ ಆಗ್ತಾ ಇದೆ. ನೀ ನಾಚಿದಷ್ಟು, ನೀ ಮೌನ ತಾಳಿದಷ್ಟು ಶೃಂಗಾರದ ಶಿಲೆಯಾಗಿ ಕಾಣುವೆ ನನ್ನ ದೃಷ್ಟಿಯಲ್ಲಿ. ನಿಮ್ಮ ದೃಷ್ಟಿಯಲ್ಲಿ ಯಾರ್ಯಾರು ಯಾವ ರೀತಿ ಕಾಣೋರೋ ಆ ಶಿವನಿಗೆ ಗೊತ್ತು. ಹೃದಯ ಶ್ರುತಿಯು ಕೂಡಿದಾಗ ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಕೃತಿಯು ಕೂಡಿದಾಗ ನೀನೇ ನನ್ನ ಜೀವ, ನಾನೇ ನಿನ್ನ ಭವ. ಅನುರಾಗ ಬಂದಾಗ ಹಾಡಾಗಿ ನಲಿವಾಗ ಗೆಳತಿ ಬಾಳಲ್ಲಿ ಗೊತ್ತರಾಗ ಜೈನಂತರ ಸಜೀವನ. ಕೃತಿಯು ಕೂಡಿದಾಗ ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಭಾವನೆಯೆಲ್ಲವೂ ಪ್ರೇಮ ಆರಾಧನೆ ಗೆಳತಿ ಬಾಳಲ್ಲಿ ಗೊತ್ತರಾಗ ಆನಂದ.
ಜೇನಂತರ ಸಜೀವನ ಹೃದಯ ಮೀಟಿದಾಗ ಶ್ರುತಿಯು ಕೂಡಿದಾಗ ನೀನೇ ನನ್ನ ಜೀವ ನಾನೇ ನಿನ್ನ ಭಾವ ಕನಸು ಕೈಗೂಡಿದಂತೆ ಮನಸ್ಸು ಒಂದಾಗುವಂತೆ ಕನಸು ಕೈಗೂಡಿದಂತೆ ಮನಸ್ಸು ಒಂದಾಗುವಂತೆ ಹೃದಯ ಮೀಟಿದಾಗ ಕೃತಿಯು ಕೂಡಿದಾಗ ನೀನೇ ನನ್ನ ಜೀವ ನಾನೇ ನಿನ್ನ ಭಾವ ಗೆಳತಿ ಬಾಳಲ್ಲಿ ಹೊಸರಾಗ ಆನಂದ